ತಿರುಳು. ಹೆಸರು ಪದಗಳಿಂದ ಹೆಸರು ಪರಿಚಯಗಳನ್ನು ಪಡೆಯಲು ಇಂಗ್ಲಿಷ್ನಲ್ಲಿ ಹಲವು ಒಟ್ಟುಗಳನ್ನು ಬಳಸಲಾಗುತ್ತದೆ. ಇವು ಪದಗಳನ್ನು ಒಂದು ಗುಂಪಿನಿಂದ ಇನ್ನೊಂದು ಗುಂಪಿಗೆ ಮಾರ್ಪಡಿಸುವ ಕೆಲಸವನ್ನಷ್ಟೇ ನಡೆಸುತ್ತಿವೆಯಾದರೆ ಅವಕ್ಕೆ ಸಾಟಿಯಾಗುವಂತೆ ಕನ್ನಡದ ಹೆಸರು ಪದಗಳಿಗೆ ಪತ್ತುಗೆಯ ಅ ಒಟ್ಟನ್ನು ಸೇರಿಸಿರುವ ಪದರೂಪಗಳನ್ನು ಬಳಸಲು ಬರುತ್ತದೆ. ಇದಕ್ಕೆ ಬದಲು ಅವು ಹೆಸರು ಪರಿಚಯಗಳಿಗೆ ಕೆಲವು ಹೆಚ್ಚಿನ ಹುರುಳುಗಳನ್ನು ಸೇರಿಸುತ್ತಿವೆಯಾದರೆ ಕನ್ನಡದಲ್ಲಿ ಅಂತಹ ಹುರುಳು ದೊರಕುವಂತೆ ತುಂಬ, ಉಳ್ಳ, ಇಲ್ಲದ, ಅಂತಹ ಎಂಬಂತಹ ಪದಗಳನ್ನು ಇಲ್ಲವೇ ಇಲಿ, ತನ ಎಂಬಂತಹ ಒಟ್ಟುಗಳನ್ನು ಬಳಸಬೇಕಾಗುತ್ತದೆ. ಪಳಗಿಕೆ. ಮೇಲೆ ವಿವರಿಸಿದಂತಹ ಕೆಲವು ಹೆಚ್ಚಿನ ಇಂಗ್ಲಿಷ್ ಹೆಸರು ಪರಿಚಯಗಳನ್ನು ಕೆಳಗೆ ಕೊಡಲಾಗಿದೆ. ಇವಕ್ಕೆ ಸಾಟಿಯಾಗಬಲ್ಲ ಹೆಸರು ಪರಿಚಯಗಳನ್ನು ಕನ್ನಡದಲ್ಲಿ ಹೊಸದಾಗಿ ಉಂಟು ಮಾಡುವ ಮೂಲಕ ಇಂತಹ ಪದಗಳನ್ನು ಉಂಟು ಮಾಡುವಲ್ಲಿ ಪಳಗಿಕೆಯನ್ನು ಪಡೆಯಬಹುದು. ಈ ಕೆಲಸದಲ್ಲಿ ನೆರವಾಗುವಂತೆ ಇಂಗ್ಲಿಷ್ನ ಈ ಹೆಸರು ಪರಿಚಯಗಳನ್ನು ಉಂಟು ಮಾಡುವಲ್ಲಿ ಬಳಕೆಯಾಗಿರುವ ಹೆಸರು ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡದ ಹೆಸರು ಪದಗಳನ್ನು ಕೆಳಗೆ ಬೇರೆಯಾಗಿ ಕೊಡಲಾಗಿದೆ. ಎಲ್ಡರ್ ಎಲ್ಡರ್ಲಿ, ನೈಟ್ ನೈಟ್ಲಿ, ಸ್ಮೆಲ್ ಸ್ಮೆಲ್ಲಿ, ನಾಯ್ಸ್ ನಾಯ್ಸಿ, ಕ್ರೀಮ್ ಕ್ರೀಮಿ, ಹೇಜ್ ಹೇಜಿ, ಲೀಜರ್ ಲೀಜರ್ಲಿ, ಆರ್ಡರ್ ಆರ್ಡರ್ಲಿ, ಟೈಮ್ ಟೈಮ್ಲಿ, ಹೆಲ್ತ್ ಹೆಲ್ತಿ, ಕರ್ವ್ ಕರ್ವಿ, ಸ್ಲೀಪ್ ಸ್ಲೀಪಿ. ಫಾಗ್ ಫಾಗಿ, ಬಾರ್ಡ್ ಬಾರ್ಡ್ ಲೈಕ್, ಬಾಸ್ಕೆಟ್ ಬಾಸ್ಕೆಟ್ ಲೈಕ್, ನಂಬರ್ ನಂಬರ್ಲೆಸ್, ಶೇಪ್ ಶೇಪ್ಲೆಸ್, ಟ್ರೈಬಲ್ ಟ್ರೈಬಲೆಸ್ಕ್, ಕಾರ್ನಿವಲ್ ಕಾರ್ನಿವಲೆಸ್ಕ್, ಬಿನ್ ಬಿನ್ಫುಲ್, ಸ್ಕಿಲ್ ಸ್ಕಿಲ್ಫುಲ್, ಫಿಯರ್ ಫಿಯರ್ಫುಲ್, ಹಿಸ್ಟ್ರಿ ಹಿಸ್ಟೋರಿಕ್, ಬೇಸ್ ಬೇಸಿಕ್, ಬ್ಲಡ್ ಬ್ಲಡ್ ಲೈಕ್, ಆ್ಯಶ್ ಆ್ಯಶ್ ಲೈಕ್, ಪಿಯರ್ ಪಿಯರ್ಲೆಸ್, ಲೈಫ್ ಲೈಫ್ಲೆಸ್, ಸ್ಕಲ್ಪ್ಚರ್ ಸ್ಕಲ್ಪ್ಚರೆಸ್ಕ್, ಡಿಸ್ನಿ ಡಿಸ್ನಿಯೆಸ್ಕ್, ಕಾರ್ಟ್ ಕಾರ್ಟ್ಫುಲ್, ಪಿಟಿ ಪಿಟಿಫುಲ್, ಫೋಟೋಗ್ರಾಫ್ ಫೋಟೋಗ್ರಾಫಿಕ್, ರಿದಮ್ ರಿದಮಿಕ್, ರೈಟ್ ರೈಚಿಯಸ್. ಪಾಯ್ಸನ್ ಪಾಯ್ಸನಸ್, ವಿಕ್ಟ್ರಿ ವಿಕ್ಟೋರಿಯಸ್, ರೀಜನ್ ರೀಜನಲ್, ಎಥಿಕ್ಸ್ ಎಥಿಕಲ್, ಫೂಲ್ ಫೂಲಿಶ್, ಪಿಗ್ ಪಿಗ್ಗಿಶ್, ಹೈಪ್ರೈಸ್ ಹೈಪ್ರೈಸ್ಡ್, ಡೇಂಜರ್ ಡೇಂಜರಸ್, ಮಿಸ್ಟ್ರಿ ಮಿಸ್ಟೀರಿಯಸ್, ಲಾಜಿಕ್ ಲಾಜಿಕಲ್, ಬ್ರೂಟ್ ಬ್ರೂಟಲ್, ಡಮ್ ಡಂಬಿಶ್, ಸ್ಲೇವ್ ಸ್ಲೇವಿಶ್, ಕೈಂಡ್ ಹಾರ್ಟ್ ಕೈಂಡ್ ಹಾರ್ಟೆಡ್. ಆ್ಯಶ್ ಬುಗ್ಗಿ, ಬೇಸ್, ಅಡಿ, ಬುಡ, ಬಿನ್, ತೊಟ್ಟಿ, ಬ್ರೂಟ್, ಕಾಳುಗ, ಕಾರ್ಟ್, ಗಾಡಿ, ಕರ್ವ್, ಮೂರು, ಬಾಗು, ಡಿಸ್ನಿ ಡಿಸ್ನಿ, ಎಲ್ಡರ್, ಹಿರಿಯ, ಬಾರ್ಡ್, ಹಾಡುಗಾರ, ಬಾಸ್ಕೆಟ್, ಬುಟ್ಟಿ, ಬ್ಲಡ್, ನೆತ್ತರು, ಕಾರ್ನಿವಲ್, ಹಬ್ಬ, ಕ್ರೀಮ್, ಕೆನೆ, ಡೇಂಜರ್, ಕುತ್ತ, ಡಂಬ್, ಕಿವುಡ, ಎಥಿಕ್ಸ್, ಒಳ್ತನ, ಫಿಯರ್, ಹೆದರಿಕೆ, ಫೂಲ್, ಹೆಡ್ಡ, ಹೆಲ್ತ್, ಮೈಯೊಳಿತು, ಹಿಸ್ಟ್ರಿ, ಹಿನ್ನಡವಳಿ, ಲೀಜರ್, ಬಿಡುವು, ಲಾಜಿಕ್, ತೀರ್ಮೆ, ನೈಟ್, ಇರುಳು, ನಂಬರ್, ಎಣಿಕೆ, ಫಾಗ್, ಮಂಜು, ಹೇಜ್, ಮಬ್ಬು, ಹೈಪ್ರೈಸ್, ಮೇಲ್ಬೆಲೆ, ಕೈಂಡ್ ಹಾರ್ಟೆಡ್, ಮರುಕದೆದೆ, ಲೈಫ್, ಉಸಿರು, ಮಿಸ್ಟ್ರಿ, ಗುಟ್ಟು, ನಾಯ್ಸ್, ಗುಲ್ಲು, ಆರ್ಡರ್, ಓರಣ, ಪಿಯರ್, ದೊರೆ, ಪಿಗ್, ಹಂದಿ, ಪಾಯ್ಸನ್, ನಂಜು, ರಿದಮ್, ಮರುಕಳಿಕೆ, ಸ್ಕಲ್ಪ್ಚರ್, ಕೆತ್ತನೆ, ಸ್ಕಿಲ್, ಚೆಚ್ಚರಿಕೆ, ಸ್ಲೀಪ್, ಒರಕು, ಟೈಮ್, ಹೊತ್ತು, ವಿಕ್ಟ್ರಿ, ಗೆಲುವು, ಫೋಟೋಗ್ರಾಫ್, ನೆರಳು ತಿಟ್ಟ, ಪಿಟಿ, ಮರುಕ, ರೀಜನ್, ಕಂಬಲ, ರೈಟ್, ನನ್ನಿ, ಸರಿ, ಶೇಪ್, ಪಾಂಗು, ಸ್ಲೇವ್, ತೊತ್ತು, ಸ್ಮೆಲ್, ನಾತ, ಟ್ರೈಬಲ್, ಬುಡಕಟ್ಟು. ಹೆಸರು ಪರಿಚಯಗಳಿಂದ ಪಡೆದ ಎಸಕ ಪರಿಚಯಗಳು. ಇಂಗ್ಲಿಷ್ನಲ್ಲಿ ಹಲವಾರು ಹೆಸರು ಪರಿಚಯಗಳಿಗೆ ly ಎಂಬ ಒಟ್ಟನ್ನು ಸೇರಿಸಿ ಎಸಕ ಪರಿಚಯ ಆಡ್ವರ್ಬ್ಗಳನ್ನು ಪಡೆಯಲಾಗಿದೆ. ಈ ರೀತಿ ಪಡೆದ ಎಸಕ ಪರಿಚಯಗಳಿಗೆ ಎಸಕದ ಬಗೆಯನ್ನು ಕಾಮ್ ಕಾಮ್ಲಿ ಇಲ್ಲವೇ ಪರಿಚಯ ಹಂತವನ್ನು ಎಕ್ಸ್ಟ್ರೀಮ್ಲಿ ತಿಳಿಸುವ ಹುರುಳಿರಬಲ್ಲುದು. ಇಂಗ್ಲಿಷ್ನ ಹೆಚ್ಚಿನ ಹೆಸರು ಪರಿಚಯಗಳಿಗೂ ಈ ರೀತಿ ly ಎಂಬ ಒಟ್ಟನ್ನು ಸೇರಿಸಿ ಎಸಕ ಪರಿಚಯಗಳನ್ನು ಪಡೆಯಲು ಬರುತ್ತದೆ. ಕನ್ನಡದಲ್ಲಿ ಇಂಗ್ಲಿಷ್ನಲ್ಲಿರುವಷ್ಟು ಹೆಸರು ಪರಿಚಯಗಳಾಗಲಿ ಎಸಕ ಪರಿಚಯಗಳಾಗಲಿ ಬಳಕೆಯಲ್ಲಿಲ್ಲ. ಹಾಗಾಗಿ ಇಂಗ್ಲಿಷ್ ಹೆಸರು ಪರಿಚಯಗಳಿಗೆ
ಮತ್ತು ಅವುಗಳಿಂದ ಪಡೆದ ಎಸಕ ಪರಿಚಯಗಳಿಗೆ ಸಾಟಿಯಾಗುವಂತೆ ಹೊಸ ಪದಗಳನ್ನು ಉಂಟು ಮಾಡಲು ಕನ್ನಡದಲ್ಲಿ ಹಲವು ಬಗೆಯ ಹಮ್ಮುಗೆಗಳನ್ನು ಬಳಸಿಕೊಳ್ಳಬೇಕಾಗುತ್ತದೆ. 1. ಕನ್ನಡದ ಕೆಲವು ಹೆಸರು ಪರಿಚಯಗಳಿಗೆ ಅಗೆ ಎಂಬ ಒಟ್ಟನ್ನು ಸೇರಿಸಿ ಎಸಕ ಪರಿಚಯಗಳನ್ನು ಪಡೆಯಲು ಬರುತ್ತದೆ. ಸ್ಮೂತ್ ನುಣುಪು, ಸ್ಮೂತ್ಲಿ ನುಣ್ಣಗೆ. ಸಾಫ್ಟ್ ಮೆದು, ಸಾಫ್ಟ್ಲಿ ಮೆತ್ತಗೆ. ರೌಂಡ್ ದುಂಡು, ರೌಂಡ್ಲಿ ದುಂಡಗೆ. ಕೂಲ್ ತಂಪು, ಕೂಲ್ಲಿ ತಣ್ಣಗೆ. 2. ಬೇರೆ ಕೆಲವು ಹೆಸರು ಪರಿಚಯಗಳಿಗೆ ಆಗಿ ಎಂಬುದನ್ನು ಆಗು ಪದದ ಜೋಡಿಸುವ ರೂಪವನ್ನು ಸೇರಿಸಿ ಎಸಕ ಪರಿಚಯಗಳನ್ನು ಪಡೆಯಲು ಬರುತ್ತದೆ. ನೀಟ್ ಚೊಕ್ಕ, ನೀಟ್ಲಿ ಚೊಕ್ಕವಾಗಿ. ಹಾರ್ಷ್ ಬಿರುಸು, ಹಾರ್ಷ್ಲಿ ಬಿರುಸಾಗಿ. ಲೌಡ್ ಗಟ್ಟಿ, ಲೌಡ್ಲಿ ಗಟ್ಟಿಯಾಗಿ. ಬ್ಯೂಟಿಫುಲ್ ಚಂದ, ಬ್ಯೂಟಿಫುಲಿ ಚಂದವಾಗಿ. ರಫ್ ಒರಟು, ರಫ್ಲಿ ಒರಟಾಗಿ. ಕರೆಕ್ಟ್ ನೇಟು, ಕರೆಕ್ಟ್ಲಿ ನೇಟಾಗಿ. 3. ಕೆಲವು ಹೆಸರು ಪರಿಚಯಗಳನ್ನು ಹೆಸರು ಪದಗಳಿಗೆ ಪತ್ತುಗೆಯ ಅ ಒಟ್ಟನ್ನು ಸೇರಿಸಿ ಪಡೆಯಲಾಗಿದ್ದು, ಇಂತಹ ಕಡೆಗಳಲ್ಲಿ ಹೆಸರು ಪದಗಳಿಗೆ ಇಂದ ಇಲ್ಲವೇ ಅಲ್ಲಿ ಎಂಬ ಎಸಕ ಪತ್ತುಗೆಯ ಒಟ್ಟುಗಳನ್ನು ಸೇರಿಸಿರುವಂತಹ ಪದರೂಪಗಳನ್ನು ಇಂಗ್ಲಿಷ್ ಎಸಕ ಪರಿಚಯಗಳಿಗೆ ಸಾಟಿಯಾಗುವ ಹಾಗೆ ಬಳಸಲು ಬರುತ್ತದೆ. ಪೇನ್ಫುಲ್ ನೋವಿನ, ಪೇನ್ಫುಲಿ ನೋವಿನಲ್ಲಿ. ಹ್ಯಾಪಿ ಸೊಮ್ಮಿನ, ಹ್ಯಾಪಿಲಿ ಸೊಮ್ಮಿನಲ್ಲಿ. ಬೋಲ್ಡ್ ಕೆಚ್ಚಿನ, ಬೋಲ್ಡ್ಲಿ ಕೆಚ್ಚಿನಿಂದ. ಕೇರ್ಫುಲ್ ಎಚ್ಚರಿಕೆಯ, ಕೇರ್ಫುಲಿ ಎಚ್ಚರಿಕೆಯಿಂದ. ಲಕ್ಕಿ ಸಪ್ಪಿನ, ಲಕ್ಕಿಲಿ ಸಪ್ಪಿನಿಂದ. 4. ಕನ್ನಡದ ಬೇರೆ ಕೆಲವು ಹೆಸರು ಪರಿಚಯಗಳು ಎಸಕ ಪದಗಳ ಪರಿಚಯ ರೂಪಗಳಾಗಿದ್ದು, ಅವುಗಳಿಂದ ಎಸಕ ಪರಿಚಯಗಳನ್ನು ಪಡೆಯಬೇಕಿರುವಲ್ಲಿ ಎಸಕ ಪದಗಳ ಜೋಡಿಸುವ ರೂಪಗಳನ್ನು ಬಳಸಲು ಬರುತ್ತದೆ. ಆಂಗ್ರಿ ಮುನಿದ, ಆಂಗ್ರಿಲಿ ಮುನಿದು. ಹಂಗ್ರಿ ಹಸಿದ, ಹಂಗ್ರಿಲಿ ಹಸಿದು. ಅಕ್ಯೂಸಿಂಗ್ ದೂರುವ, ಅಕ್ಯೂಸಿಂಗ್ಲಿ ದೂರುತ್ತಾ. ಪ್ರೌಡ್ ಬೀಗುವ, ಪ್ರೌಡ್ಲಿ ಬೀಗಿ. ಎಫರ್ಟ್ಲೆಸ್ ಊಕೆ ಇಲ್ಲದ, ಎಫರ್ಟ್ಲೆಸ್ಲಿ ಊಕೆ ಇಲ್ಲದೆ. 5. ಕನ್ನಡದಲ್ಲಿ ಹಲವಾರು ಎಸಕ ಪರಿಚಯಗಳನ್ನು ಅಣಕ ಪದಗಳಿಗೆ ಅನೆ ಒಟ್ಟನ್ನು ಸೇರಿಸಿ ಪಡೆಯಲಾಗಿದೆ. ಕಚಕ್ಕನೆ, ಚಂಗನೆ, ಸರಸರನೆ. ಮತ್ತು ಇಂಗ್ಲಿಷ್ನ ಕೆಲವು ಎಸಕ ಪರಿಚಯಗಳಿಗೆ ಸಾಟಿಯಾಗುವಂತೆ ಇಂತಹ ಅಣಕ ಪದಗಳಿಂದ ಪಡೆದ ಎಸಕ ಪರಿಚಯಗಳನ್ನು ಬಳಸಲು ಬರುತ್ತದೆ. ಫೋರ್ಸಿಬ್ಲಿ ಕಚಕ್ಕನೆ, ವಿರ್ಲಿಂಗ್ಲಿ ಗರಗರನೆ. ನೈಸ್ಲಿ ಕೆಂಕನೆ, ಆಂಗ್ರಿಲಿ ಕವ್ವನೆ. ಕ್ವಿಕ್ಲಿ ತಟ್ಟನೆ, ಸ್ಲೋಲಿ ಒಯ್ಯನೆ. ಸ್ವಿಫ್ಟ್ಲಿ ಸರಕ್ಕನೆ, ಹೇಸ್ಟಿಲಿ ಸರಸರನೆ. ಇಂತಹ ಎಸಕ ಪರಿಚಯಗಳನ್ನು ಉಂಟು ಮಾಡುವಲ್ಲಿ ಒಂದು ಮುಖ್ಯವಾದ ಕಟ್ಟಳೆಯನ್ನು ನೆನಪಿನಲ್ಲಿರಿಸಿಕೊಳ್ಳಬೇಕಾಗುತ್ತದೆ. 1. ಇವು ತುಸು ಹೊತ್ತು ನಡೆಯುವಂತಹ ಎಸಕವನ್ನು ತಿಳಿಸುವ ಎಸಕ ಪದದೊಂದಿಗೆ ಬರುತ್ತಿವೆಯಾದರೆ ಅವುಗಳಲ್ಲಿ ಒತ್ತುವರಿಗೆ ಕಾನ್ಸೊನೆಂಟ್ ಕ್ಲಸ್ಟರ್ ಇಲ್ಲವೇ ಉದ್ದ ತೆರೆಯುಲಿ ಲಾಂಗ್ ವಾವಲ್ ಇರುವುದಿಲ್ಲ ಮತ್ತು ಅವುಗಳಲ್ಲಿ ಎರಡೆರಡು ಪದಗಳು ಸೇರುತ್ತವೆ. ಕಥಕಥನೆ ಕುದಿಯಿತು, ದಡದಡನೆ ಓಡಿದ, ದುರದುರನೆ ನೋಡುತ್ತಿದ್ದ. 2. ಒಮ್ಮೆಗೆ ನಡೆದು ಹೋಗುವಂತಹ ಎಸಕವನ್ನು ತಿಳಿಸುವ ಎಸಕ ಪದದೊಂದಿಗೆ ಬರುತ್ತಿವೆಯಾದರೆ ಅವುಗಳಲ್ಲಿ ಒಂದು ಒತ್ತುಬರಿಗೆ ಇಲ್ಲವೇ ಉದ್ದ ತೆರೆಯುಲಿ ಬಂದಿರುತ್ತದೆ. ಬಗ್ಗನೆ ಉರಿಯಿತು, ಕಿಸಕ್ಕನೆ ನಕ್ಕ, ದಡಾರನೆ ಬಿತ್ತು. ಇವುಗಳಲ್ಲಿ 1ನೇ ಬಗೆಯ ಎಸಕ ಪರಿಚಯಗಳಿಗೆ ಇಸು ಒಟ್ಟನ್ನು ಸೇರಿಸಿ ಎಸಕ ಪದಗಳನ್ನು ಪಡೆಯಲು ಬರುತ್ತದೆ. ಗಮಗಮಿಸು, ಥಳಥಳಿಸು, ಗಡಬಡಿಸು, ಗುಡುಗುಡಿಸು. ಇಲ್ಲಿ ಗಮನಿಸಬೇಕಾಗಿರುವ ಇನ್ನೊಂದು ವಿಷಯವೇನೆಂದರೆ ಅಣಕ ಪದಗಳು ಒಂದು ಎಸಕದ ಸದ್ದನ್ನು, ಬಗೆಯನ್ನು ಇಲ್ಲವೇ ಅದು ಉಂಟು ಮಾಡುವ ಅನಿಸಿಕೆಯನ್ನು ತಿಳಿಸುತ್ತವೆ. ಹಾಗಾಗಿ ಎಂತಹ ಅಣಕ ಪದವನ್ನು ಎಸಕ ಪರಿಚಯಾಗಿ ಒಂದು ಎಸಕ ಪದದೊಂದಿಗೆ ಬಳಸಲಾಗುತ್ತದೆ ಎಂಬುದು ಆ ಎಸಕ ಪದ ತಿಳಿಸುವ ಎಸಕವನ್ನು ಅವಲಂಬಿಸಿರುತ್ತದೆ.
ಹಾಗಾಗಿ ಇಂಗ್ಲಿಷ್ನ ಒಂದೇ ಎಸಕ ಪರಿಚಯಗೆ ಕನ್ನಡದಲ್ಲಿ ಹಲವಾರು ಎಸಕ ಪರಿಚಯಗಳನ್ನು ಬಳಸಬೇಕಾಗುವುದು ಇದೆ. ಎತ್ತುಗೆಗಾಗಿ ಇಂಗ್ಲಿಷ್ನ ಸಡನ್ಲಿ ಎಂಬ ಒಂದೇ ಎಸಕ ಪರಿಚಯಗೆ ಸಾಟಿಯಾಗಿ ಅದರೊಂದಿಗೆ ಬರುವ ಎಸಕ ಪದವನ್ನವಲಂಬಿಸಿ ಕೆಳಗೆ ಕೊಟ್ಟಿರುವ ಎಸಕ ಪರಿಚಯಗಳನ್ನು ಕನ್ನಡದಲ್ಲಿ ಬಳಸಲು ಬರುತ್ತದೆ. ದಿಗ್ಗನೆ ಎದ್ದು ನಿಂತ, ಚಟ್ಟನೆ ಸೀನುತ್ತಾನೆ, ಕಳ್ಳನೆ ಕಚ್ಚಿತು, ಪುಸಕ್ಕನೆ ಓಡಿ ಹೋದ, ಪಕ್ಕನೆ ಒಳಗೂಡಿದ, ಚಕ್ಕನೆ ಕಿತ್ತು ಹಾಕಿದ, ಕಿಸಕ್ಕನೆ ನಕ್ಕ, ಗಪ್ಪನೆ ಓಡಿಸಿದ, ಗಕ್ಕನೆ ನಿಂತು ಹೋಯಿತು, ದಬಕ್ಕನೆ ಕೆಳಗೆ ಹಾರಿದ, ಡಬ್ಬನೆ ಒಡೆದು ಹೋಯಿತು, ತಟಕ್ಕನೆ ಕೋಪ ಬಂತು, ದಬ್ಬನೆ ಕೆಳಗೆ ಬಿತ್ತು, ಜರ್ರನೆ ಸಿಟ್ಟು ಇಳಿಯಿತು. ಇದಲ್ಲದೆ ಎಲ್ಲ ಎಸಕ ಪದಗಳಿಗೂ ಹೊಂದಿಕೆಯಾಗುವಂತೆ ಕೂಡಲೇ, ಒಡನೆಯೇ ಇಲ್ಲವೇ ಒಮ್ಮೆಲೆ ಎಂಬ ಎಸಕ ಪರಿಚಯಗಳನ್ನು ಮೇಲಿನ ಇಂಗ್ಲಿಷ್ ಎಸಕ ಪರಿಚಯಗೆ ಸಾಟಿಯಾಗುವಂತೆ ಬಳಸಲು ಬರುತ್ತದೆ. ತಿರುಳು ಇಂಗ್ಲಿಷ್ನಲ್ಲಿ ಎಸಕ ಪರಿಚಯಗಳನ್ನು ಮುಖ್ಯವಾಗಿ ಹೆಸರು ಪರಿಚಯಗಳಿಗೆ ly ಎಂಬ ಒಟ್ಟನ್ನು ಸೇರಿಸಿ ಪಡೆಯಲಾಗುತ್ತದೆ. ಇಂತಹ ಎಸಕ ಪರಿಚಯಗಳಿಗೆ ಸಾಟಿಯಾಗುವಂತೆ ಕನ್ನಡದಲ್ಲಿ ಎಸಕ ಪರಿಚಯಗಳನ್ನು ಹೊಸದಾಗಿ ಉಂಟು ಮಾಡಲು ಹಲವು ಬಗೆಯ ಹಮ್ಮುಗೆಗಳನ್ನು ಬಳಸಬೇಕಾಗುತ್ತದೆ. ಇವುಗಳಲ್ಲಿ ಯಾವುದನ್ನು ಎಲ್ಲಿ ಬಳಸಬೇಕು ಎಂಬುದನ್ನು ಮುಖ್ಯವಾಗಿ ಇಂಗ್ಲಿಷ್ ಹೆಸರು ಪರಿಚಯಗಳಿಗೆ ಸಾಟಿಯಾಗುವಂತೆ ಕನ್ನಡದಲ್ಲಿ ಎಂತಹ ಹೆಸರು ಪರಿಚಯಗಳನ್ನು ಬಳಸಬೇಕಾಗುತ್ತದೆ ಎಂಬುದರ ಮೇಲೆ ತೀರ್ಮಾನಿಸಬೇಕಾಗುತ್ತದೆ. ಪಳಗಿಕೆ ಕೆಲವು ಇಂಗ್ಲಿಷ್ ಹೆಸರು ಪರಿಚಯಗಳನ್ನು ಮತ್ತು ಅವುಗಳಿಂದ ಪಡೆಯಲಾಗಿರುವ ಎಸಕ ಪರಿಚಯಗಳನ್ನು ಕೆಳಗೆ ಕೊಡಲಾಗಿದೆ. ಇವುಗಳಲ್ಲಿ ಹೆಸರು ಪರಿಚಯಗಳಿಗೆ ಸಾಟಿಯಾಗಬಲ್ಲ ಕನ್ನಡದ ಹೆಸರು ಪರಿಚಯಗಳ ಪಟ್ಟಿಯೊಂದನ್ನು ಆಮೇಲೆ ಕೊಡಲಾಗಿದೆ. ಇವನ್ನು ಬಳಸಿ ಎಸಕ ಪರಿಚಯಗಳಿಗೆ ಸಾಟಿಯಾಗಬಲ್ಲ ಪದಗಳನ್ನು ಇಲ್ಲವೇ ಪದರೂಪಗಳನ್ನು ಹೊಸದಾಗಿ ಉಂಟು ಮಾಡುವ ಕೆಲಸದಲ್ಲಿ ಪಳಗಿಕೆಯನ್ನು ಪಡೆಯಬಹುದು. ಮ್ಯಾಸ್ಯೂ ಮ್ಯಾಸ್ಯೂಲಿ, ಐರಾನಿಕಲ್ ಐರಾನಿಕಲಿ, ಮ್ಯಾಜಿಕ್ ಮ್ಯಾಜಿಕಲಿ, ಕೈಂಡ್ ಕೈಂಡ್ಲಿ, ಬ್ಲ್ಯಾಕ್ ಬ್ಲ್ಯಾಕ್ಲಿ, ಥಿನ್ ಥಿನ್ಲಿ, ಪರ್ಫೆಕ್ಟ್ ಪರ್ಫೆಕ್ಟ್ಲಿ, ನೆಸೆಸರಿ ನೆಸೆಸರಿಲಿ, ಡೇಂಜರಸ್ ಡೇಂಜರಸ್ಲಿ, ಶೈ ಶೈಲಿ, ಲಾಯಲ್ ಲಾಯಲ್ಲಿ, ಸ್ಲೋ ಸ್ಲೋಲಿ, ಫರ್ಮ್ ಫರ್ಮ್ಲಿ, ಸ್ಯಾಡ್ ಸ್ಯಾಡ್ಲಿ, ಹಾರ್ಟಿ ಹಾರ್ಟಿಲಿ, ಟ್ರೂ ಟ್ರೂಲಿ, ಲೋ ಲೋಲಿ, ಬ್ಯಾಡ್ ಬ್ಯಾಡ್ಲಿ, ಸೆಪರೇಟ್ ಸೆಪರೇಟ್ಲಿ, ನೈಸ್ ನೈಸ್ಲಿ, ಈಸಿ ಈಸಿಲಿ, ಬ್ಯಾಡ್ ಹೊಲ್ಲ, ಡೇಂಜರಸ್ ಕುತ್ತದ, ಫರ್ಮ್ ಬಿಮ್ಮಗಿನ, ಐರಾನಿಕಲ್ ಕಟಕಿಯ, ಬ್ಲ್ಯಾಕ್ ಕಪ್ಪು, ಈಸಿ ಸುಳು, ಹಾರ್ಟಿ ಎದೆ ತುಂಬಿದ, ಕೈಂಡ್ ಮರುಕದ, ಲೋ ಕೀಳು, ಮ್ಯಾಜಿಕ್ ಮೋಡಿಯ, ನೆಸೆಸರಿ ಬೇಕಾದ, ಪರ್ಫೆಕ್ಟ್ ಕುಂದಿಲ್ಲದ, ಸೆಪರೇಟ್ ಬೇರೆ, ಸ್ಲೋ ಮೆಲ್ಲಗಿನ, ಟ್ರೂ ಸರಿ, ಲಾಯಲ್ ನಂಬಿಕೆಯ, ಮ್ಯಾಸ್ಯೂ ತೂಕದ, ನೈಸ್ ಚೊಕ್ಕ, ಸ್ಯಾಡ್ ಸೊಮ್ಮು ಕೆಟ್ಟ, ಶೈ ನಾಚುಗೆಯ, ಥಿನ್ ತೆಳ್ಳಗಿನ.